ನೀನ್ ಇಷ್ಟೊಂದ್ ಬುದ್ಧಿವಂತ ಹೇಗೋ ಆದೆ. ಅಗ ಅದೊಂದ್ ಬಿಟ್ಟೆ ಏನ್ ಬೇಕಾದ್ ಕೇಳ. ಅಲ್ಲ ಸುಪ್ಪು, ನಿನ್ ಬುದ್ಧಿವಂತಿಕೆ ನೋಡಿ ಅಮೆರಿಕದಿಂದ ಬಂದಿರೋ ಸೈಂಟಿಸ್ಟ್ ತಪ್ಪಿಬಾಗ್ಬಿಟ್ರಲ್ಲ. ಅಗ ನಂಗ ಮೊದ್ಲಿಂದನು ಬುದ್ಧಿತ್ತೆ, ಆದ್ರೆ ಎಲ್ಲಿ ವೇಸ್ಟ್ ಆಗದಂತ ಖರ್ಚು ಮಾಡ್ಲಿಲ್ಲ. ಆ ಬುದ್ಧಿ ನಮ್ಮ ಅಜ್ಜನ ಕಾಲದಿಂದನೂ ಬಂದಿದ್ದೆ. ಗೊತ್ತು, ನಿಮ್ಮ ಅಜ್ಜ ಹಿತ್ತಲಲ್ಲಿ ಮಲಗಿದಾರೆ ಅಂತ. ಆದ್ರೆ ಈ ಬುದ್ಧಿಶಕ್ತಿ ಬರೀ ಒಂದ್ ವಾರ ಮಾತ್ರ. ಆಮೇಲೆ ನನ್ ಹೆಸರು ಓದಕ್ಕೂ ವಾಮೇಲೆ ಒಂದ್ ಕೊಂಬು ವೇ, ಪಕ್ಕದಲ್ಲಿ ಒಂದ್ ದೀರ್ಘ ವೇ ದಾ ಅಂತ ಓದ್ತೀಯ. ಸುಬ್ರಹ್ಮಣ್ಯ ಬರೀ ಇಲ್ಲ. ಸುಬ್ಬು, ಸೈಂಟಿಸ್ಟ್ ಬಂದಿದ್ರೆ ಹೋಗಿ ಮಾತಾಡ್ಸು. ಅಕ್ಕ ನಾವ್ ವೇದವ್ರನ್ನ ಸ್ಟಡಿ ಮಾಡಕತ್ತೀನಿ, ಡಿಸ್ಟರ್ಬ್ ಮಾಡ. ವೇದನ್ ಸ್ಟಡಿ ಮಾಡಕ್ ಏನಿರತ್ತೆ ಇವ್ರಿಗೆ? ಅಂದ್ರೆ ವೇದ ಪುರಾಣಗಳ ಬಗ್ಗೆ ಸ್ಟಡಿ ಮಾಡೋದು ಅಂತ. ಓ, ಭಗವದ್ಗೀತೆ ತರ. ಹೌದೌದು, ನೀವು ಕುತ್ಕೊಳ್ಳಿ. ಇರ್ಲಿ, ಪರವಾಗಿಲ್ಲ. ಅದು ನಿನ್ನೆ ರಾತ್ರಿ ನಾನು ಅಮೆರಿಕಾ ಪ್ರೆಸಿಡೆಂಟ್ ಹತ್ರ ಮಾತಾಡಿದೆ, ಆ ವಿಚಾರನ ಸುಬ್ಬು ಸರಿ ಹೇಳಿ ಹೋಗೋಣ ಅಂತ ಬಂದೆ. ಅಮೆರಿಕಾ ಪ್ರೆಸಿಡೆಂಟ್? ಅಮೆರಿಕಾ ಪ್ರೆಸಿಡೆಂಟ್ ಅಂದ್ರೆ ಬರಾಕ್ ಒಬಾಮಾ. ಹೌದಲ್ಲ ವೇದಾ? ಮೊಟ್ಟ ಮೊದಲ ಬಾರಿಗೆ ಒಬ್ಬ ಕಪ್ಪುದವರೇ ಅಮೆರಿಕಾನ ಆಳ್ತಾ ಇರೋದು. ಅವ್ರ ಜೊತೆ ಮಾತಾಡೋದು ಅಂದ್ರೆ ತಮಾಷೆನಾ? ಆದ್ರೆ ಇವನು ಇವ್ರ ಜೊತೆನೆ ಮಾತಾಡೋದಕ್ಕೆ ಒಪ್ತಾ ಇಲ್ಲ. ವೇದಾ, ಹೇಗಾದ್ರೂ ಮಾಡಿ ಒಪ್ಸೆ. ಇಲ್ಲಪ್ಪ, ನಿಮ್ಮ ಮಾತ ನೀವೇ ಒಪ್ಸಿ. ಸುಬ್ಬು, ಕೃಷ್ಣ ಏನ್ ಇದಕ್ಕಿದ್ದಂಗೆ? ಏನಪ್ಪ, ನನಗೆ ಈ ಮನೆಯಲ್ಲಿ ಒಬ್ಬರದ್ದು ಅಪಾಯಿಂಟ್ಮೆಂಟ್ ಸಿಗ್ತಾ ಇಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ. ಈ ಮನೇಲಿ ಅಪಾಯಿಂಟ್ಮೆಂಟಾ? ಯಾರ್ದು? ನಿನ್ ಬಾಬಾ ಇದ್ದ ಸುಬ್ಬು ಸರ್ದು. ಸಾರು, ಏನಮ್ಮ ಇದು? ರೀ, ಅವನೇನೋ ಬರೀತಾ ಇದ್ದಾನೆ ರೀ, ಮಾತಾಡ್ಸಿದ್ರೆ ಡಿಸ್ಟರ್ಬ್ ಮಾಡ್ಬೇಡಿ ಅಂತ ಬೈತಾ ಇದ್ದಾನೆ. ಡಾಕ್ಟರ್ ಸುಬ್ಬು. ಆಯ್ತು ಡಾಕ್ಟರ್ ಸುಬ್ಬು ಅವರೇ, ಒಂದು ನಿಮಿಷ ಅಲ್ಲಿ ಬನ್ನಿ. ಮಾಮ, ಏನೋ ಸ್ಟಡಿ ಮಾಡಕತ್ತೀನಿ, ನಂಗೆ ಡಿಸ್ಟರ್ಬ್ ಮಾಡ. ಏನ್ ಸ್ಟಡಿ ಮಾಡ್ತಿದ್ದೀರಾ? ಮಾಮ, ಇಲ್ಲಿಂದ ಚಂದ್ರಧರಕ್ಕೆ ಏರ್ ಬಸ್ ಹಾಕಿದ್ರೆ ಹೆಂಗ ಅಂತ ವಿಚಾರ ಮಾಡಕತ್ತೀನಿ. ಗ್ರಾವಿಟೇಷನ್ ಪವರ್ ದಾಟಿನ ಮೇಲೆ ಆರಾಮ ಲ್ಯಾಂಡ್ ಆಗ್ಬೋದು. ಚಂದಪ್ಪ ಭೂಮಿಗಿಂತ ಬಹಳ ಸಣ್ಣವಾದನ, ಅಲ್ಲಿ ಅವ್ನ ಬಲ್ ನೀರ್ ಐತಿ, ಐಸ್ ಐತಿ, ಆರಾಮ ಸಂಸಾರ ಮಾಡ್ಬೋದು. ಇದನ್ನೆಲ್ಲ ನಾ ಸ್ಟಡಿ ಮಾಡಕತ್ತೀನಿ, ನಂಗೆ ಡಿಸ್ಟರ್ಬ್ ಮಾಡ್ಬೇಡ. ಸುಬ್ಬು ಸರ್ ನಮಸ್ಕಾರ. ಓ, ಕೃಷ್ಣಕಾಂತ್ ಅವರು, ಯಾವಾಗ ಬಂದ್ರಿ? ಆಗ್ಲೇ ಬಂದೆ, ಬರಾಕ್ ಒಬಾಮಾ ಅವ್ರ ಜೊತೆ ನಿನ್ನೆ ಮಾತಾಡಿದೆ. ಓ, ಅದ ನಮ್ ತಿಪ್ಪೇಶಿ ಮಾವ. ಅಲ್ಲ, ಅಮೆರಿಕ ಅಧ್ಯಕ್ಷರು ಬರಾಕ್ ಒಬಾಮಾ. ಓ, ಅವ್ರ ಇನ್ನೊಂದ್ಸಲಿ ಅವ್ರು ಫೋನ್ ಮಾಡಿದ್ರ ನಾ ಕೇಳಿದೆ ಅಂತ ಹೇಳ್ರಿ. ಅವರೇ ನಿಮ್ಮನ್ನ ಕೇಳಿದ್ರು, ನಿಮ್ಮನ್ನ ಕರ್ಕೊಂಡು ಅಲ್ಲಿಗೆ ಬಂದ್ಬಿಡಿ ಮಾತಾಡ್ಬೇಕು ಅಂದ್ರು. ನಾ ಅಮೆರಿಕಕ್ಕೆ ಬರ್ಬೇಕೆ? ಏ ಕೃಷ್ಣಕಾಂತ, ನಮ್ ಸುಬ್ಬ ಅಮೆರಿಕಕ್ಕೆ ಬಂದ್ರೆ ಸಂಬಳ ಎಷ್ಟು ಕೊಡ್ತಾರ? ಸುಬ್ಬು ಸಾರು ಎಷ್ಟು ಕೇಳ್ತಾರೋ ಅಷ್ಟು ಕೊಡಕ್ ರೆಡಿ ಇದಾರೆ. ನಿಮ್ಗೆ ವೇತನ ಕೊಟ್ಟು ಮದ್ವೆ ಮಾಡ್ತಾರಂತೆ, ನಿಮ್ ಇಬ್ರ ಜೊತೆ ಅವರು ಅಮೆರಿಕಕ್ಕೆ ಬರ್ತಾರಂತೆ. ಅವ್ರು ಮಾತ್ರ ಅಮೆರಿಕಕ್ಕೆ ಬರೋದು ಬೇಡ. ಬರಮ್ಮ ಹೇಳು ಮಾಮ, ಗುಂಡೆ ಯಾಕೋ ಅಮೆರಿಕ ಬರಬಾರ್ದು ಮಂಕುರಮ್ಮ? ಮಾಮ, ಅವ್ರು ಅಲ್ಲಿ ಬಂದ್ರೆ ವೇದರ್ ಕೈ ಹಿಡ್ಕೊಂಡು ಗುಣ ಸುಮ ಬಿಡ್ತಾರ. ಇಲ್ಲ ಕಣ, ಹಾಗೆಲ್ಲ ಮಾಡಲ್ಲ ಮಾಮ. ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತ ನಮ್ಮ ಅಜ್ಜಿ ಹೇಳ್ತೀನಿ. ವೇದರ್ ಒಬ್ಬರ ಬಂದ್ರೆ ನಾ ಹೋಗಲಿ. ಆಮೇಲೆ ಸುಬ್ಬು, ವೇದರ್ ಒಬ್ಬಳನ್ನ ನಿನ್ ಜೊತೆ ಕಳ್ಸಲ್ಲ ಅಂತ ಗುಣ್ಣನವ್ರು ಹೇಳಿದ್ರು. ಕೃಷ್ಣಕಾಂತ್ ಅವ್ರ, ವೇದರ್ ಬರಲ್ಲ ಅಂದ್ರೆ ನಾನು ಬರಂಗಲ್ಲ. ಏ ಪರಮೇಶ್ವರ, ಗುಂಡಣ್ಣವ್ರಿಗೆ ಹೇಳ್ಬಿಡ, ವೇದನ್ನ ಸುಬ್ಬು ಸರ್ ಕೊಟ್ಟು ಮದುವೆ ಮಾಡ್ಬಿಡ್ಲಿ, ಇವ್ರಿಬ್ಬರನ್ನು ಕರ್ಕೊಂಡು ನಾನು ಅಮೆರಿಕ ಹೊರಟೋಗ್ತೀನಿ. ಓ, ಜಗಳ ಮಾಡಿ ಏನು ಪ್ರಯೋಜನ ಇಲ್ಲ. ಲೇ ಸುಬ್ಬ, ನಿನ್ನ ನಿರ್ಧಾರ ತಿಳ್ಸ. ಕೃಷ್ಣಕಾಂತ್ ಅವ್ರ, ಅಮೆರಿಕದ ಕಂಪ್ನಿ ಒಳಗೆ ಕೆಲಸ ಇಲ್ಲ, ಭಾರತದಲ್ಲಿ ನಡೆಯಕತ್ತಾವ. ಹೌದು ಹೌದು, ನಾನು ಇಲ್ಲೇ ಒಂದು ಕಂಪ್ನಿ ಓಪನ್ ಮಾಡ್ಬಿಡ್ತೀನಿ. ಓ, ಮಾಡಿ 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 ಮಾಡಿ, ನೀವು ಸುಮ್ಮನೆ ಹೂವನ್ನೇ ಅಮೆರಿಕ ಪ್ರೆಸಿಡೆಂಟ್ ಬರಾಕ್ ಒಬಾಮಾ ಅವ್ರನ್ನ ಇಲ್ಲಿಗೆ ಬರಕ್ಕೆ ಹೇಳ್ಬಿಡ್ತೀನಿ. ಹೂ ಮತ್ತೆ ಇವ್ರು ಕೊಟ್ಟಿರೋ ಫಾರ್ಮುಲಾ ನೋಡಿ ಒಂದಿನ ಅನ್ಕಾನ್ಶಿಯಸ್ ಆಗ್ಬಿಟ್ಟಿದ್ರು ಅವರು. ಇವ್ರು ಅಲ್ಲಿಗೆ ಬರಲ್ಲ ಅಂದ್ರೆ ಅವ್ರು ನಾಳೆನೇ ಇಲ್ಲಿಗೆ ಬರ್ತಾರೆ. ಅಯ್ಯೋ ಪಾರು, ಬರ್ತಾರದ ಯಾರಮ್ಮ? ಬರಾಕ್ ಒಬಾಮಾ, ಬೇಗ ಬಾಮ. ನನ್ನ ನೀನ್ ನೋಡಿದ್ರೆ ತುಂಬಾ ಹೆಮ್ಮೆ ಆಗ್ತದೆ ಕಣೋ. ಹೇಳೋರು, ಇದಕ್ಕೆಲ್ಲ ಕಾರಣ ನೀವು ಅಲ್ಲರಿ. ಕಾರಣ ನಾನಲ್ಲ ಕಣೋ, ಅಲ್ಲಿದ್ದಾನಲ್ಲ ಏಲಿಯನ್ ಪಾಪು ಅವನು. ಹೇಳೋರ, ಈ ಕತ್ತಲ್ದಾಗ ಅವ್ನಿಗೆ ತಿನ್ಸೋದು ಮರ್ತ್ಬಿಟ್ಟಿವಲ್ರಿ. ಹೌದಲ್ವಾ, ಒಂದಿಷ್ಟು ಕೇಕ್ ತಂದಿದ್ದೀನಿ, ಅವ್ನಿಗೆ ಕೊಡೋಣ ಬಾ. ಕೊಡ್ರೆ. ಬಂದ್ರ ಅಂತಿದ್ರೆ ಎಲ್ಲಿ? ಓ, ಅಲ್ಲಿ.
ಹೌದು ನಾನೇ ಬರಾಕ್ ಒಬಾಮ. ಯಾಕೆ ಇಷ್ಟು ಸಿಂಪಲ್ ಆಗಿ ಬಂದಿದ್ದೀನಿ ಅಂತನಾ? ಅಲ್ಲ ಸರ್, ಕನ್ನಡ ಬರೆ ಮಾತಾಡ್ತಿದ್ದೀರಾ, ಖುಷಿ ಆಗ್ತಿದೆ. ಹೌದು, ನಾನು ಯಾವ ದೇಶಕ್ಕೆ ಹೋಗ್ತೀನೋ ಆ ದೇಶದ ಭಾಷೆ ಕಲ್ತ್ಕೊಂಡ್ ಬಿಡ್ತೇನೆ. ಆದ್ರೂ ನೀವ್ ಈ ತರ ಬೈಕಲ್ಲಿ ಬರ್ತೀರಾ ಅಂದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ ಸರ್. ಬೆಂಗಳೂರಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಅಂತೆ. ಈ ವಿಷಯ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೆಲ್ಲ ಡಿಸ್ಕಸ್ ಆಗ್ತಾ ಇದೆ. 10 ಕಿಲೋಮೀಟರ್ ಹೋಗೋಕೆ 2 ಗಂಟೆ ಬೇಕಂತೆ. ಹೇಳಿದ್ರಿ ಸರ್, ಬೆಂಗಳೂರಿನಲ್ಲಿ ಮೋರಿ ಕೆಲಸ ಮಾಡೋದಕ್ಕೆ ಅಂತ ಕಾಂಟ್ರಾಕ್ಟರ್ಗಳಿಗೆ ಆರ್ಡರ್ ಕೊಡ್ತಾರೆ, ಅದ್ರ 200 ಇಯರ್ಸ್ ಆದ್ರೂ ಬಿಲ್ಗಳೇ ಪಾಸ್ ಆಗಲ್ಲ. ಸರ್, ಈ ಸರ್ಕಲ್ ಮಾರಮ್ಮನ ದೇವಸ್ಥಾನ ಹತ್ರ 6 ತಿಂಗಳಲ್ಲಿ ಅಂಡರ್ ಪಾಸ್ ಕೆಲಸ ಮುಗಿಸ್ತೀವಿ ಅಂತ ಹೇಳಿದವರು ರಸ್ತೆ ಆಗಿದ್ರು, 3 ವರ್ಷ ಆದ್ರೂ ಕೆಲಸನೇ ಮುಗಿಸಿಲ್ಲ. ಮೆಟ್ರೋ 2012ಕ್ಕೆ ರೆಡಿ ಆಗುತ್ತೆ ಅಂತ ಹೇಳಿದ್ರು, ಅದು ಹೇಳಿ 5 ವರ್ಷ ಆಯ್ತು, ಈಗ ನೋಡಿದ್ರೆ 2018ಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕಾದ್ರೂ ಪೂರ್ತಿ ಆಗುತ್ತೋ ಇಲ್ವೋ ಅದು ಡೌಟೇ. ಡೋಂಟ್ ವರಿ, ಡೆವಲಪಿಂಗ್ ಕಂಟ್ರೀಸ್ ಗಳಲ್ಲಿ ಇಂತ ಸಮಸ್ಯೆ ಇದ್ದದ್ದೆ. ಹಾ ಸುಬ್ಬು ಸರ್ ಎಲ್ಲಿ? ಪ್ರಿಯ ವೀಕ್ಷಕರೇ, ನಾವಿಲ್ಲಿ ಅಪರೂಪವಾದ ಒಂದು ಸಂದರ್ಭದಲ್ಲಿ ಇಲ್ಲೆಲ್ಲ ಸೇರಿದೀವಿ. ದಿಢೀರ್ ವಿಜ್ಞಾನಿಯಾದ ಸುಬ್ಬುವನ್ನು ನೋಡೋದಕ್ಕೆ ಅಮೆರಿಕದ ಅಧ್ಯಕ್ಷರಾದ ಬರಾಕ್ ಒಬಾಮ ಅವರು ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಏನೇನಾಗತ್ತೆ ಅಂತ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ ಒಂದು ಬ್ರೇಕ್ ನ ನಂತರ. ಸುಬ್ಬು ಅವರೇ, ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಯ್ತು. ನಿಮ್ಮ ಫೇಸ್ ಅನ್ನ ನಾನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರ್ತೇನೆ. ಥ್ಯಾಂಕ್ ಯು ವೆರಿ ಮಚ್, ವೆಲ್ಕಮ್ ಟು ಇಂಡಿಯಾ. ಥ್ಯಾಂಕ್ ಯು, ಥ್ಯಾಂಕ್ ಯು. ಸುಬ್ಬು ಅವರೇ, ನೀವು ಈ ದೇಶದ ದೊಡ್ಡ ಸೈಂಟಿಸ್ಟ್ ಅಂತೆ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದಿರಂತೆ. ಸುಬ್ಬು ಅವರೇ, ಕನ್ನಡದಲ್ಲಿ ಮಾತಾಡಿ, ನಮ್ಗೆ ಕನ್ನಡ ಬರುತ್ತೆ. ಕೃಷ್ಣಕಾಂತ್ ಅವ್ರು ಹೇಳಿದ್ರು ಅಮೆರಿಕದಾಗ ಬಹಳ ಕೆಲಸ ಅದ ಅಂತ, ಅವನ್ನೆಲ್ಲ ಇಲ್ಲಿ ಕಳಿಸ್ಕೊಟ್ಬಿಡ್ರಿ, ಫಾರ್ಮುಲಾ ಹಾಕಿ ವಾಪಸ್ ಕಳಿಸ್ಕೊಟ್ಬಿಡ್ತೀನಿ. ಸುಬ್ಬು ಅವರೇ, ನೀವು ಅಮೆರಿಕಕ್ಕೆ ಬಂದ್ಬಿಡಿ, ನಿಮ್ಗೆ ಅಲ್ಲಿ ತಿಂಗಳಕ್ಕೆ $10,00,000 ಸಂಬಳವನ್ನು ನಾನು ಕೊಡ್ತೇನೆ. ನೀವಲ್ಲೇ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡ್ಕೊಂಡು ಇದ್ಬಿಡ್ಬೋದಲ್ಲ. ಸಾರಿ ಸರ್, ನಂಗೆ ಅಮೆರಿಕಕ್ಕೆ ಬರೋಕ್ಕಾಗಲ್ಲ. ನನಗೆ $10,00,000 ಮುಖ್ಯ ಅಲ್ಲ, ವೇದರ್ ಮುಖ್ಯ. ನಾ US ಪ್ರೆಸಿಡೆಂಟ್ ಆಗ್ತೀನಿ ಅಂದ್ರು ವೇದರ್ ನನ್ನ ಜೊತೆ ಬರೋಂಗಿಲ್ಲ. ಹೋಗ್ಲಿಪುರಂ ಕೋಆಪರೇಟಿವ್ ರೇಷನ್ ಶಾಪಿಗೆ ಮೆಂಬರ್ ಆಗಿ ಸಾಕಂತಾರ. ಇಂತ ಸುಂದರಿನ ಬಿಟ್ಟು ನಮ್ಮ ಹೆಂಗ್ ಬರ್ಲಿ ಹೇಳ್ರಿ? ಅವರೇ, ನಮ್ಮ ದೇಶದಲ್ಲಿ ಇವ್ರಿಗಿಂತ ಸುಂದರಿ ಸಿಗ್ತಾರೆ. ಅದು ಅಲ್ಲದೆ ಇವ್ರಿಗಿಂತ ಒಳ್ಳೊಳ್ಳೆ ಬಟ್ಟೆ ಹಾಕೋರು ಸಿಗ್ತಾರೆ ರೀ. ಸರ್, ಸೌಂದರ್ಯ ಇರೋದು ಬಟ್ಟೆ ಅಲ್ಲಲ್ಲ, ಹೃದಯದಲ್ಲಿ. ನಾ ಇವ್ರ ಜೊತೆಗೆ ಇರ್ತೀನಿ, ನಾ ಅಮೆರಿಕಕ್ಕೆ ಬರಂಗಿಲ್ಲ. ಐ ಆಮ್ ಸಾರಿ. ಅವರೇ, ಇನ್ನೊಂದ್ಸಲ ರೀಥಿಂಕ್ ಮಾಡಿ ನೋಡಿ. ಸರ್, ಅಮೆರಿಕಾ ಪ್ರೆಸಿಡೆಂಟೇ ನಿಮ್ಮ ಮನೆ ಬಾಗ್ಲವ್ರಿಗೂ ಬಂದು ಕರೀತಿದ್ದಾರೆ ಅಂದ್ರೆ ನೀವು ಹೋಗ್ಲೇಬೇಕಾಗತ್ತೆ ಸರ್. ನನ್ನ 2-ವೀಲರ್ ಮೇಲೆ ಬಂದು ಕೂತ್ಕೊಂಡ್ ಬಿಡಿ, ಅಮೆರಿಕಕ್ಕೆ ಹೊರಟ್ಬಿಡೋಣ. ನಮ್ ಗನ್ಮ್ಯಾನ್ ಇದನ್ನೆಲ್ಲ ಓಡ್ಕೊಂಡು ಬರ್ತಾನೆ. ಸಾರಿ ಸರ್, ನಾ ಅಮೆರಿಕಕ್ಕೆ ಬರಂಗಿಲ್ಲ. ಭಾರತ ದೇಶದಾಗ ಸಿಗೋದು ಅಮೆರಿಕದಾಗ ಸಿಗಂಗಿಲ್ಲ. ಇಲ್ಲಿ ಸಿಗೋ ಪ್ರೀತಿ ವಿಶ್ವಾಸ ಅಲ್ಲಿ ಇರಂಗಿಲ್ಲ. ಇಲ್ಲೇ ಒಬ್ಬ ಗಂಟೆಗೆ ಒಬ್ಬಕ್ಕೆ ಅಂತಿ ಸಾಯಿತನ ಜೊತೆಗೆ ಇರ್ತಾವ. ನಮ್ಮ ಭಾರತ ದೇಶದ ಸಂಸ್ಕೃತಿ ಮುಂದೆ ಬೇರೆ ಯಾವ ದೇಶದ ಸಂಸ್ಕೃತಿ ಇಲ್ಲ ಅಂತ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರು ಹೇಳ್ಯಾರ. ಅವ್ರು ಯಾರು? ನಮ್ಮ ಸ್ವಾಗರದ್ದಿನ ಅದ್ನಿ ಗಂಡ. ಸುಬ್ಬ, ಬುದ್ಧಿ ಜೋಪಾನ, ಜಾರೋದ್ರೆ ಸೋರೋದ್ರೆ ಕಷ್ಟ. ಬರೀ 1 ವಾರ ಇದ್ರಿ, ಎಲ್ಲ ಮರ್ತೋಗಿನಿ. ಹೌದೇನು? ಹೌದ್ರಿ, ನಾ ಮಾಮೂಲಾಗಿನಿ. ಅದ್ಯಾಕೋ ಮಾಮೂಲ ಅದ? ಇದಾರ ಓದಂಗ್ ಓದಂಗ ಬುದ್ಧಿವಂತರ ಅಕ್ಕಾರ. ಜಾಸ್ತಿ ಬುದ್ಧಿವಂತರ ಆದಂಗ ಆದಂಗ ಪ್ರೀತಿ ಕಡಿಮೆ ಆಗ್ಬಿಡ್ತೈತಿ. ಸುಬ್ಬ, ನೀನು ಸೈಂಟಿಸ್ಟ್ ಆಗಿ ಬರಾಕ್ ಒಬಾಮ ಹತ್ರ ಮಾತಾಡ್ಬೇಕಾದ್ರೆ ನಂಗೆ ತುಂಬಾ ಗಾಬರಿ ಆಗಿತ್ತು. ನೀನ್ ಎಲ್ಲನ ಬಿಟ್ಟು ಅಮೆರಿಕಾಗ ಹೋಗ್ಬಿಡ್ತೀವ ಅಂತ ಹೆದರ್ ಬಿಟ್ಟಿದ್ದೆ. ನಾ ಸಿಂಪಲ್ ಆಗಿರ್ತೀನಿ, ಯಾವಾಗ ನೀನ್ ಜೊತೆಗೆ ಇರ್ತೀನಿ. ಪರಮೇಶ್ವರ್, ಪರಮೇಶ್ವರ್ ಅವ್ರೆ. ಓಹೋಹೋ, ದಫೇದಾರ್ ದಂಪಾಲ್ ಅವರು. ಎಲ್ಲಿ ಶಿಶುಪಾಲ್ ಕಾಣಿಸಲ್ಲ? ಮಂಗಳ ಗ್ರಹ ಜೀವಿ ಇಲ್ಲಿ ಬಂದಿದೆ ಅಂತ ಗೊತ್ತಾದ ತಕ್ಷಣ ಎಲ್ಲಿ ಅಮಂಗಳ ಆಗುತ್ತೋ ಅಂತ ಮಂಗಳೂರು ಹೊಡೋಗ್ಬಿಟ್ಟಿದ್ದಾರೆ. ನೋಡಿ, ನಾನು ಇನ್ಸ್ಪೆಕ್ಟರ್ ಅಶೋಕ್ ಕುಮಾರ್ ಅಂತ. ನಿಮ್ಮ ಏರಿಯಾದಲ್ಲಿ ಒಂದು ಏಲಿಯನ್ ಬಂದು ಸೇರ್ಕೊಂಡು ಬಿಟ್ಟಿದೆ, ಅದನ್ನ ತಕ್ಷಣ ಗುರುತಿಸಿ ನಾವು ವೈಜ್ಞಾನಿಕ ಸಂಸ್ಥೆಗೆ ಒಪ್ಪಿಸ್ತೇವೆ. ಎಲ್ಲರೂ ಹೇಳ್ತಾ ಇದಾರೆ, ಅದನ್ನ ನಾನು ನೋಡಿಲ್ಲ, ಅದನ್ನ ಹೇಗೆ ಗುರುತಾಡಿದ್ದು? ಪರಮೇಶ್ವರ್ ಅವರೇ, ಪರಮೇಶ್ವರ್ ಅವರೇ, ನಿಮ್ಮ ಹತ್ರ ಒಂದು ಅರ್ಜೆಂಟ್ ವಿಷಯ ಮಾತಾಡ್ಬೇಕಾಗಿತ್ತು. ಪೊಲೀಸ್ನವ್ರು ಇದಾರೆ, ಮಾತಾಡ್ಬೋದಾ? ಪರವಾಗಿಲ್ಲ, ಮಾತಾಡಿ ಶಾಸ್ತ್ರಿಗಳೇ. ಓ ಶಾಸ್ತ್ರಿಗಳೇ, ಹೇಗಿದ್ದೀರಾ? ನನಗೆ ಲಗ್ನ ಫಲ ಯಾವಾಗಿದೆ ಅಂತ ನೋಡಿ ಹೇಳಿ. ನಾಗವಲ್ಲಿ, ಇವರು ಏಲಿಯನ್ ವಿಷಯ ಮಾತಾಡಕ್ ಬಂದಿದ್ದಾರೆ, ಇವರು ಮುಖ್ಯವಾದ ವಿಷಯ ಮಾತಾಡಕ್ ಬಂದಿದ್ದಾರೆ. ಈಗ ನೀನು ನಿನ್ನ ಮದುವೆ ವಿಷಯ ತೆಗಿಬೇಡ. ಅಂದ್ರೆ ನನ್ನ ಮದುವೆ ವಿಷಯ ಮಾತಾಡಲ್ವಾ? ಮಾತಾಡಬಾರ್ದು.
ಆ ಮಂಗಳ ಗ್ರಹದಿಂದ ಬಂದಿರೋ ಜೀವಿ ಅಮಂಗಳ, ಅದನ್ನ ಕಂಡು ಕೂಡಲೇ ಅದನ್ನ ಓಡಿಸ್ಬೇಕು, ಇಲ್ಲ ಅದನ್ನ ಹೊಡೆದು ಸಾಯಿಸ್ಬೇಕು. ಶಾಸ್ತ್ರಗಳು ಹೇಳೋದಂತೂ ನಮ್ ಡಿಪಾರ್ಟ್ಮೆಂಟ್ಗೆ ನಿಜ ಆಗಿದೆ. ಆ ಜೀವಿ ಇಲ್ಲಿ ಬಂದ್ಮೇಲೆ ನಂಗೆ ಮೆಮೋ ವಿಷಯ ಆಗ್ಬಿಟ್ಟಿದೆ. ಯಾರ ಹತ್ರ ಉಗಿಸ್ಕೊಂಡು ಉಗಿಸ್ಕೊಂಡು ದಿನಕ್ಕೆ ಹತ್ ಖರ್ಚಿ ಪಾದ್ರೂ ಸಾಲ್ತಾ ಇಲ್ಲ. ನಾನೇನ್ ಮಾಡ್ಲಪ್ಪ, ಆ ಜೀವಿ ಇಲ್ಲಿ ಬಂದ್ಮೇಲೆ ದೊಡ್ಡ ಸಾಹೇಬ್ರು ನನ್ನ ಬೈತಾ ಇದ್ದಾರೆ, ಅದರಿಂದಾನೆ ದೊಡ್ಡ ಸಮಸ್ಯೆ ಆಗಿರೋದು. ಹೇಗಾದ್ರೂ ಮಾಡಿ ಆ ಜೀವಿನ ಕಣ್ಣು ಹಿಡಿದು ಇಲ್ಲಿಂದ ಆಚೆ ಹಾಕ್ಬೇಕು. ಸುಪು ಕೇಳಿಸ್ಕೊಂಡೇನೋ, ಮಂಗಳ ಗ್ರಹದಿಂದ ಯಾವ್ದೋ ಒಂದ್ ಜೀವಿ ಬಂದಿದೆ ಅಂತೆ. ನೀನ್ ಆಚೆ ಹೋದಾಗ ಎಲ್ಲರೂ ಕಂಡ್ರೆ ತಕ್ಷಣ ಪೊಲೀಸ್ಗೆ ತಿಳಿಸ್ಬಿಡು. ಆ ಜೀವಿನ ಮಂಗಳ ಗ್ರಹದವರು ಹುಡ್ತಾ ಇದಾರಂತೆ. ಅವ್ರೇನಾದ್ರೂ ಇಲ್ಲಿಗೆ ಬಂದ್ರೆ ಇಲ್ಲಿ ಸಿಗ್ನಲ್ ಗೊತ್ತಾಗ್ಬಿಡತ್ತಂತೆ, ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ. ಆ ಜೀವಿ ಇಲ್ಲಿ ಇರೋವರೆಗೂ ನಮ್ಗೆ ತೊಂದರೆ ತಪ್ಪಿದ್ದಲ್ಲ. ಒಟ್ನಲ್ಲಿ ಅಮಂಗಳ ಜೀವಿ ಇಲ್ಲಿಂದ ಆಚೆಗೆ ಹೋಗ್ಬೇಕಷ್ಟೇ. ಸುಬ್ಬಾ, ಇದೇನ್ ಹೇಳ್ತಿದೆ ಗೊತ್ತಾ, ಮಂಗಳ ಗ್ರಹದ ಜೀವಿಗಳಿಗೆ ಇದು ಎಲ್ಲಿದೆ ಅಂತ ಸಿಗ್ನಲ್ ಇಂದ ಗೊತ್ತಾಗುತ್ತಂತೆ. ಈಗ ಅವರು ತುಂಬಾ ದೂರ ಇದಾರಂತೆ, ರೇಡಿಯೋ ಸಿಗ್ನಲ್ ಇಂದ ಪತ್ತೆ ಹಚ್ಚಿ ಇದನ್ನ ಕರ್ಕೊಂಡು ಹೋಗೋವರೆಗೂ ನನ್ನನ್ನು ಕಾಪಾಡಿ ಸಾಕು ಅಂತ ಹೇಳ್ತಾ ಇದೆ. ಮಾಡಿ ಇವ್ರ ಕಡೆ ಜನಕ್ಕೆ ಒಪ್ಪಿಸ್ಬಿಡ್ರಿ. ನನ್ಗೆ ಯಾವ್ದಾದ್ರು ಬಯಲು ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಬೇಗ ಸಿಗ್ನಲ್ ಕ್ಯಾಚ್ ಆಗುತ್ತೆ, ನನ್ನ ನನ್ನ ಕಡೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಗುಣ್ಣನವ್ರೆ, ನಾನ್ ತುಂಬಾ ದಿನದಿಂದ ಹೇಳ್ತಾನೆ ಇದ್ದೀನಿ, ನಮ್ ಸುಪ್ಪು ನಿಮ್ ವೇದನ ಇಷ್ಟ ಪಡ್ತಾ ಇದ್ದಾನೆ ಅಂತ. ಅವ್ರ ಮಧ್ಯನ ಇನ್ನು ಮುಂದೆ ಹಾಕ್ತಾನೆ ಇದೀರಲ್ಲ. ಪಾರು, ಇವ್ರಿಗೆ ಪ್ರೀತಿ ಬಗ್ಗೆ ಒಂದ್ ಸ್ವಲ್ಪನು ಕಾಳಜಿ ಇಲ್ಲ ಕಣೆ. ಬೇರೆಯವ್ರ ಕಷ್ಟ ಈ ಕರಿ ಕೋಟ್ ಗೆಲ್ಗೊತ್ತಾಗತ್ತೆ. ನಾಗವಲ್ಲಿಯವ್ರೆ, ಪಡುವಲಕಾಗಿ ವೇದನ ಕೊಟ್ಟು ಮದುವೆ ಮಾಡೋದಕ್ಕೆ ನಮ್ಮ ವಲಯದಲ್ಲಿ ಒಪ್ಪಿಗೆ ಸಿಗ್ತಾ ಇಲ್ಲ. ಬೇಡ ಬಿಡ್ರಿ, ನನ್ ತಮ್ಮ ತುಂಬಾ ಬುದ್ಧಿವಂತ ಆಗಿದ್ದಾನೆ, ಅವನಿಗೋಸ್ಕರ ಹುಬ್ಳಿಂದ ಎಷ್ಟೊಂದು ಫೋನ್ಸ್ ಬರ್ತಾ ಇದೆ ಗೊತ್ತಾ. ಪಾರೋ, ಯಾರ್ದಮ್ಮ ಫೋನು? ನಿನ್ನ ಮನ್ಸಲ್ಲಿ ಏನಿದೆ ಹೇಳು. ಹುಬ್ಳಿಲಿ ಹುಡುಗಿ ಇದ್ದಾಳಂತೆ, ಅವಳು ನಮ್ ಸುಪ್ಪ ತರನೇ ಕುಳ್ಕೊಳ್ಳೋದು ಮುದ್ದಾಗಿದ್ದಾಳಂತೆ. ಅವಳ ನಮ್ ಸುಪ್ಪಕ್ ತಂದ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ಆದ್ರೆ ವೇದ ಬಿಟ್ಟು ಬೇರೆ ಯಾರನ್ನು ಮದ್ವೆ ಆಗಲ್ಲ ಅಂತ ಸುಪ್ಪ ಹಠ ಮಾಡ್ತಾ ಇದ್ದಾನೆ. ಗುಂಡು, ಆದಷ್ಟು ಬೇಗ ಪಿಪಿ ಊದ್ಸಿ ವೇದನ ಹೊರಗ್ ಕಳಿಸ್ರಿ. ವೇದ ನಿಮ್ ಮನೇಲೇ ನಿಮ್ ಜೊತೆ ಇರೋದು ನಂಗೆ ಸರಿ ಕಾಣಿಸ್ತಾ ಇಲ್ಲ. ರೇ ನಾಗವಲ್ಲಿಯವ್ರೆ, ನೀವು ಬರಕ್ಕಿಂತ ಮುಂಚೆ ವೇದ ನಮ್ ಮನೇಲಿದ್ದಾಳೆ, ಅವಳು ನಮ್ ಮನೆ ಹುಡುಗಿ, ಅವಳ ಮೇಲೆ ನೀವು ಕಣ್ಣು ಹಾಕ್ಬೇಡಿ. ಅವಳು ನಿಮ್ ಮನೇಲೆ ಇದ್ರೆ ನಿಮ್ ಗಮನ ನನ್ ಕಡೆ ಇರೋದಿಲ್ಲ. ಅದಕ್ಕೂ ಏನ್ರಿ ಸಂಬಂಧ? ಮೂರ್ ಹೊತ್ತು ಅವಳು ಕೈ ಹಿಡ್ಕೊಂಡು ಕುಳಿತಿರ್ತಿರಲ್ಲ, ನನ್ನ ಬೇಡಿಕೆ ನನ್ನ ಕೋರಿಕೆಗಳಿಗೆ ಮನ್ನಣೆ ಇಲ್ವಲ್ರಿ? ಹಾಗೇನು ಇಲ್ಲ ರೀ, ವೇದ ಮದುವೆ ಬಗ್ಗೆ ನನಗೂ ಯೋಚನೆ ಇದೆ. ಯೋಚನೆ ಮಾಡ್ತಾ ಇದೆ ತಾನೆ, ನಮ್ ತುಕ್ಕುಂಗೆ ಕೊಟ್ಟ ಮದುವೆ. ನಾನು ಒಪ್ಪಲ್ಲ ಕಣ. ವೇದನೆ ಒಪ್ಪಿದ್ರೆ ಹೇಳ್ರಿ. ವೇದ ಒಪ್ಪಿದ್ರೆ ಹೇಳ, ವೇದ ಒಪ್ಪಿದ್ರೆ ಏನ ಮಾಡ್ತೀಯ? ಗುಂಡನವ್ರೆ ಹೇಳ್ರಿ, ವೇದ ಒಪ್ಪಿದ್ರೆ ಏನ್ ಮಾಡ್ತೀರಿ? ನಮ್ಮ ವೇದ ಯಾವತ್ತೂ ನನ್ನ ಮಾತು ಮೀರೋಳಲ್ಲ. ನಾನು ಇಂಥ ಹುಡುಗನ್ ತೋರಿಸಿ ಆ ಹುಡುಗನ ಮದುವೆ ಆಗು ಅಂದ್ರೆ ಅವನ್ನೇ ಆಗ್ತಾಳೆ. ಇಂಥ ಹುಡುಗನ ತೋರಿಸಿ ಅವನ್ನ ಮದುವೆ ಆಗ್ಬೇಡ ಅಂದ್ರೆ ಆಗಲ್ಲ. ವೇದ ಹೇಳಮ್ಮ, ನಾನ್ ತೋರಿಸಿ ಹುಡುಗನ್ನ ತಾನೇ ನೀನು ಮದುವೆ ಆಗೋದು? ಯಾವುದೇ ಕಾರಣಕ್ಕೂ ಪಡುವಲ್ಕಾಯಿನ ಮದುವೆ ಆಗಲ್ಲ ತಾನೇ? ಭಾವ, ಯಾರ್ಯಾರಿಗೋ ತಗೊಂಡ್ ಹೋಗಿ ನನ್ನ ಜೋಡಿ ಮಾಡೋದಕ್ಕೆ ನನ್ನ ದನ ಅಂತ ತಿಳ್ಕೊಂಡಿದ್ದೀರಾ? ನನ್ನ ಪಶು ವೈದ್ಯಕೀಯ ಇಲಾಖೆಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ? ನನಗೂ ಒಂದ್ ಹೃದಯ ಇದೆ, ನಾನ್ ಇಷ್ಟಪಟ್ಟವ್ರನ್ನೇ ನನ್ ಮದುವೆ ಆಗೋದು. ನನ್ನ ಸ್ವಂತ ವಿಷಯಕ್ಕೆ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನಾನ್ ಮುನಿ ವೆಂಟಮ್ಮ ಅಲ್ಲ, ವೇದ ಫ್ರಮ್ ರೇಡಿಯೋ ನಾಗ. ಇದು ನಿನ್ನ ಜನ್ಮನಾಮ ಅಂತ ಎಷ್ಟು ಸತಿ ಹೇಳೋದು? ನನಗೆ ಯಾವಾಗ್ತೀಯ? ತೆಗೆದು ಬಾರ್ಸ್ಬಿಟ್ಟು ಈ ತಿಂಗಳಲ್ಲಿ ನಿನಗೆ ಗಂಟನ್ನ ಹುಡುಕಿ ಮದುವೆ ಮಾಡ್ತೀನಿ. ಅದು ಒಬ್ಬ ಜೂನಿಯರ್ ಲಾಯರ್ ಮದುವೆ ಮಾಡ್ತೀನಿ. ಅದ್ ಹೇಗ್ ಮದುವೆ ಮಾಡ್ಕೊಳ್ಳೋದು ನಾನು ನೋಡ್ತೀನಿ. ನನ್ನ ಜೂನಿಯರ್ ಲಾಯರ್ ಕೊಟ್ಟು ಮದುವೆ ಮಾಡ್ತೀರಾ? ಗಾಡ ಕವಿ ಗಂಗಾಧರ, ನಮ್ಮ ಮುನಿ ವೆಂಕಟಮ್ಮನಿಗೆ ಇದ್ದಕ್ಕಿದ್ದಾಗ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತಪ್ಪ? ಹಲೋ ಗುಂಡು, ಅಯ್ಯೋರೇ, ನೀವೇನ್ರೆ ಏನ್ ಇಷ್ಟೊತ್ತಲ್ಲಿ? ಮುಲಾಮ್ ತಂದ್ಕೊಡ್ಲಾ? ಮುಲಾಮ್ ಯಾಕೊ? ನಿಮ್ ಕೆನ್ನೆಗ್ ಹಚ್ಚೋದಕ್ಕೆ? ನನ್ನ ಕೆನ್ನೆಗೆ ಏನು ಆಗಿಲ್ಲ ರೀ. ನಿಮ್ಗೆ ಎಷ್ಟು ಜೋರಾಗಿ ಏಟ್ ಬಿದ್ದಿದೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ರೀ. ಚುರು ಚುರು ಅನ್ನೋ ಕೆನ್ನೆನ ಮುಟ್ಕೋತಾ ಕೂತಿದ್ದೀರಾ ಅಂತ ನನ್ಗೆ ಗೊತ್ತು ರೀ. ಅದಕ್ಕೇನೀಗ? ಅವ್ರ ಕೆನ್ನೆನ ಅವರೇ ಸೌರ್ಕೋಬಾರ್ದು ರೀ. ಅದ್ಯಾಕೊ? ನಿಮ್ ಕೆನ್ನೆನ ನೀವೇ ಸೌರ್ಕೋತಾ ಇದ್ರೆ ಸತ್ವನು ಇರಲ್ಲ, ಶಿವನು ಇರಲ್ಲ, ಸೌಂದರ್ಯನು ಇರಲ್ಲ. ಸಾಕು ರೀ, ನಿಮ್ಮ ಸತ್ಯಂ ಶಿವಂ ಸುಂದರಂ ವ್ಯಾಖ್ಯಾನ. ರಾತ್ರಿ ತಡ ಆಗಿದೆ ಆದ್ರೂ ಹೇಳ್ತೀನ್ರಿ, ನೀ ಹೂ ಅಂದ್ರೆ ಸಾಕು, ಬಂದ್ಬಿಡ್ತೀನಿ. ಬರ್ಲಾ ರೇ, ನಾನು ಬೋಲ್ಟ್ಗಳನ್ನ ಭದ್ರವಾಗಿ ಹಾಕೊಂಡು ಮಲಗಿದೀನಿ, ಯಾರು ಬರಕ್ ಆಗಲ್ಲ. ಇಡ್ರಿ ಫೋನು. ಸರಿ ಬಿಡಿ, ಕೋಪ ಮಾಡ್ಕೋಬೇಡಿ. ಶುಭರಾತ್ರಿ, ಸಿಹಿ ಸಿಹಿ ಕನಸು. ಇಡ್ರಿ ಫೋನು. ವೇದಾ, ಬಾಗ್ಲು ಭದ್ರವಾಗ್ಲು ಹಾಕಾಗಿದ್ಯ, ಒಂದ್ಸರಿ ನೋಡ್ಬಿಡಮ್ಮ. ವೇದಾ, ವೇದಾ, ಇವಳೆಲ್ಲ ಹೋದ್ಲಪ್ಪ. ಪಾಪು, ನನ್ಗ ಶಕ್ತಿ ಎಲ್ಲಿಂದ ಬಂತು ಅಂತಾನೆ ಗೊತ್ತಿಲ್ಲ. ನಾನ್ ನಮ್ ಭಾವಂಗ್ ಯಾಕೆ ಹೊಡೆದೆ ಅಂತಾನು ಗೊತ್ತಿಲ್ಲ. ನಾನ್ ಯಾವತ್ತು ನಮ್ ಭಾವಂಗ್ ಹೊಡೆದೇ ಇರ್ಲಿಲ್ಲ. ನಾನೇ ಹೊಡ್ಸಿದ್ದು. ನೀವ್ ಮಾಡಿದ ಕೆಲ್ಸ ನಮ್ ಭಾವ ಎಷ್ಟು ನೊಂದ್ಕೊಂಡ್ರು ಗೊತ್ತಾ? ತೊತ್ತಲ್ಲಿ ಇವಳು ಎಲ್ಲೂ ಹೋದ್ಲು.
ಪೊಲೀಸರು ನನ್ನ ಹುಡುಕ್ತಿದ್ದಾರೆ, ನನ್ನ ಕಡೆಯವ್ರು ನನಗೆ ಸಿಗ್ನಲ್ ಕೊಡ್ತಿದ್ದಾರೆ. ನನಗೆ ಬಯಲು ಪ್ರದೇಶಕ್ಕೆ ಕರ್ಕೊಂಡೋಗಿ, ಸಿಗ್ನಲ್ ಬೇಗ ಕ್ಯಾಚ್ ಆಗುತ್ತೆ. ಓಹೋ, ಇದನ್ನ ಇಲ್ಲಿ ಕೂಡ ಹಾಕೊಂಡು ನನಗೆ ಆಟ ಆಡಿಸ್ತಾ ಇದಾರ? ಅದಕ್ಕೆ ನನಗೆ ತೊಂದರೆ ಆಗ್ತಾ ಇರೋದು. ಇದನ್ನ ಬೇರೆ ತರನ ಹ್ಯಾಂಡಲ್ ಮಾಡ್ತೀನಿ. ನನ್ನ ಮಂಗಳ ಗ್ರಹಕ್ಕೆ ಹೋಗಕ್ಕಿಂತ ಮುಂಚೆ ನಿಮ್ ಮದುವೆ ಮಾಡಿಸ್ತೀನಿ. ಸುಬ್ಬಾ, ಇಲ್ಲಿ ಚಳಿ ಜಾಸ್ತಿ ಆಗ್ತದೆ ಕಣೋ, ಪಾಪುನ ನಿನ್ ಸೋಫಾ ಕೆಳಗೆ ಮಲಗಿಸೋಣ. ಹಾ, ಕರ್ಕೊಂಡೋಗಿ ಬರ್ತೀನಿ. ಅದೇನೋ ದೊಡ್ಡ ಸಾಧನೆ ಮಾಡ್ದಾರಂಗ್ ಬರ್ತಿದ್ದಾನೆ. ಸಾಧ್ಯ ಅಲ್ಲ ಕಣ, ಎಲ್ಲದಕ್ಕೂ ಕಾರಣ ನನಗೆ ಗೊತ್ತಾಗಿದೆ. ನನಗೂ ಏನು ಅಂತ ಗೊತ್ತಾಯ್ತು, ವೇದ ನಿಮ್ಗೆ ಹೊಡೆದಿದ್ದು ತಾನೇ. ನಾಗಲಿಯವ್ರೆ ಸುಮ್ನೆ ರೀ, ಎಲ್ಲದಕ್ಕೂ ಕಾರಣ ನನಗೆ ಗೊತ್ತಾಗಿದೆ. ಗುಂಡಣ್ಣರೇ, ವೇದ ಯಾಕೆ ನಿಮ್ ಮಾತಿಗೆ ಒಪ್ಲಿಲ್ಲ ಅಂತಾನ? ಹೌದು ಮೇಡಮ್ ನವರೇ, ಎಲ್ಲದಕ್ಕೂ ಕಾರಣ ನನಗೆ ಗೊತ್ತಾಗಿದೆ. ಏನದು, ಎಲ್ಲದಕ್ಕೂ ಕಾರಣ ನನಗೆ ಗೊತ್ತು, ಎಲ್ಲದಕ್ಕೂ ಕಾರಣ ನನಗೆ ಗೊತ್ತು, ನಿಮ್ಗೇನ ಕಾರಣ ಗೊತ್ತು? ಏ ಪರಮ, ಮಂಗಳ ಗ್ರಹದಿಂದ ಬಂದಿರೋ ಅಮಂಗಳ ಜೀವಿ ನಿಮ್ ಮನೇಲೇ ಇದೆ. ಅಮಂಗಳ ನಮ್ಮ ಮನೇಲಿ ಇಟ್ಕೊಂಡು ಮಂಗಳ ಆಗೋದ್ರೆ ಎಲ್ಲಿಂದ ಆಗತ್ತೆ? ಶಾಕ್ ಕೊಡ್ಬೇಡಿ, ನಿಜ ಏನು ಅಂತ ಹೇಳ್ತಾರೆ. ಕನ್ನಡದ ಮುತ್ತು ಇಂಡಿಯಾಗೆ ಗೊತ್ತು, ಗುಂಡಣ್ಣ ಯಾವತ್ತು ನಿಯತ್ತು, ನಾನ್ ಯಾವತ್ತು ಸುಳ್ಳು ಹೇಳಲ್ಲ. ಮಂಗಳ ಗ್ರಹದಿಂದ ಬಂದಿರೋ ಅಮಂಗಳ ಜೀವಿ, ಅನಿಷ್ಟ ಜೀವಿ ನಿಮ್ ಮನೇಲೇ ಇದೆ. ಅಲ್ಲಿ ಜೀವಿ ಇಲ್ಲಿಗೆ ಯಾಕೆ ಬರುತ್ತೆ? ಪಡುವಲಕಾಯಿ ಮಂಚದ ಕೆಳಗಡೆ ಹೋಗಿ ನೋಡು, ಗೊತ್ತಾಗುತ್ತೆ. ನೀವು ಭ್ರಮ ಲೋಕದಲ್ಲಿದ್ದೀರಾ, ನೀವ್ ಏನ್ ಮಾತಾಡ್ತಿದ್ದೀರಾ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನೀವ್ ಸ್ವಲ್ಪ ಸುಮ್ನೆ ಪರಮ, ನಡೆಯ ನಿಮ್ ಮನೆ ಹಿಂದೆ ಹೋಗೋಣ. ಪರಮೇಶ, ನಮ್ ಗುಂಡು ಯಾವತ್ತು ಸುಳ್ಳು ಹೇಳಲ್ಲ ಅಂತ ನಂಗ್ ಚೆನ್ನಾಗ್ ಗೊತ್ತಿತ್ತು. ಬಟರ್ ಫ್ರೂಟ್ ಸ್ಟ್ರಾಬೆರಿ ಮೊದ್ಲು ಈ ಚೆರಿನ ಆಚೆ ಕಳ್ಸಿ. ಅಂಕಲ್ ಬೇಡ ಅಂಕಲ್. ಲೇ ಸುಮ್ನೆ ಆಚೆ ಕಳ್ಸೋ ಅಂಕಲ್, ಪಾಪ ನಮ್ಮನ್ನೇ ನಂಬ್ಕೊಂಡ್ ಬಂದಿದೆ, ಆಚೆ ಹಾಕೋದ್ ಬೇಡ. ಈಗೇನ್ ನೀವ್ ಆಚೆ ಕಳಿಸ್ತಿರಲ್ಲ, ನಾನೇ ಕಳ್ಸ. ನಾನು ಹೇಳಲಿಲ್ವಾ, ಅಮಂಗಳನ ಮನೇಲಿ ಇಟ್ಕೊಂಡು ಮಂಗಳ ಆಗು ಅಂದ್ರೆ ಎಲ್ಲಿಂದ ಆಗುತ್ತೆ? ಊರವ್ರನ್ನೆಲ್ಲ ಫೋನ್ ಮಾಡಿ ಕರ್ಸಿ. ಇನ್ಸ್ಪೆಕ್ಟ್ರೆ, ನಾನು ಲಾಯರ್ ಗುಂಡಣ್ಣ ಮಾತಾಡ್ತಾ ಇದ್ದೀನಿ. ಗುಂಡಣ್ಣ ಅವ್ರೆ, ನೀವು ಏನ್ ಹೇಳ್ತಾ ಇದ್ದೀರಾ? ಹೌದು ಸರ್, ಅದು ಮನೇಲಿದೆ, ಅದನ್ನ ವೇದ ಸುಬ್ಬ ಸೇರಿ ಮುಚ್ಚಿಡೋಕ್ ಪ್ರಯತ್ನ ಮಾಡ್ತಾ ಇದಾರೆ. ಅದ್ರ ಬಗ್ಗೆ ಮಾತಾಡೋಕ್ ಹೊರಸಕ್ ಹೊಡೆಯಕ್ ಬರ್ತಾರೆ. ಈಗ ಅವ್ರು ಎಲ್ಲಿಗೆ ಹೋಗಿರ್ಬೋದು? ಅದನ್ನ ಬಯಲು ಪ್ರದೇಶಕ್ಕೆ ತಗೊಂಡು ಹೋದ್ರೆ ಬಚಾವ್ ಮಾಡ್ಬೋದು ಅಂತ ಅವ್ರಿಬ್ರು ಮಾತಾಡ್ಕೋತಾ ಇದ್ರು. ಅದು ಬಯಲು ಪ್ರದೇಶಕ್ಕೆ ಹೋಗಿ ತಪ್ಪಿಸ್ಕೊಳ್ಳೋದಕ್ಕಿಂತ ಮುಂಚೆ ನಾವ್ ಅದನ್ನ ಹಿಡಿದು ಹಾಕ್ಬೇಕು. ಎಂತ ಚಾನ್ಸ್ ಸಾರ್, ಕಳ್ಳನಂತೂ ಹಿಡಿಯಕ್ಕಾಗ್ಲಿಲ್ಲ. ಮಂಗಳ ಗ್ರಹದಿಂದ ತಪ್ಪಿಸ್ಕೊಂಬಂದಿರೋ ಆ ಜೀವನ ಹಿಡಿದು ಹಾಕೋಣ ಸರ್. ಸರ್ ಅಲ್ಲಿ ನೋಡಿ ಸರ್, ಹೋಗ್ತಾ ಇದಾರೆ. ಸರ್ ಹಿಡೀರಿ ಸರ್, ಹಿಡಿಯೋಣ. ವಿಷಯವನ್ನು ಹೇಳ್ತಾ ಇದ್ದೀನಿ, ನೀವೆಲ್ಲ ಮಂಗಳ ಗ್ರಹ ಜೀವಿನ ಹುಡುಕ್ತಾ ಇದ್ದೀರಲ್ವಾ, ಆ ಏಲಿಯನ್ ಬೇರೆ ಎಲ್ಲೂ ಇಲ್ಲ, ಇದೇ ಊರಲ್ಲೇ ಇದೇ ಏರಿಯಾದಲ್ಲೇ ಇದೆ. ನಾವು ನಿಮ್ಗೆ ಸ್ವಲ್ಪ ಹೊತ್ತಲ್ಲೇ ತೋರಿಸ್ತಾ ಇದೀವಿ, ನೋಡ್ತಾ ಇರಿ. ನಿಮ್ಗೆ ಏಲಿಯನ್ ಬಗ್ಗೆ ಏನಾದ್ರು ಗೊತ್ತಾ? ನನ್ಗೆ ಇದು ಗೊತ್ತಿಲ್ಲ. ನಮ್ಗೂ ಗೊತ್ತಿಲ್ರಿ. ಇದೇನು ಜೀವಿ ನೋಡಿದೀರಾ? ನೋಡೋದು ಏನು ಬಂತು ಮೇಡಮ್ ಅವರೇ, ನಿಮ್ಮ ಮುಂದೆ ತಲೆ ತುಂಬಾ ಸೀರಿಯಲ್ ಸೆಟ್ ಹಾಕೊಂಡ್ರಲ್ಲ.
ಅಲ್ಲ ಅವ್ರೇನೆ ನಡೀರಿ ಸರ್, ನೀವೇನ್ ಸರ್ ಕ್ಯಾಮ್ರಾ ಮಾಡಿ ನೀಡ್ಬಿಡಲ್ಲ. ಸಿಗ್ನಲ್ ಬರ್ತೀರ, ನನಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ನೀವ್ ಯಾರು ಬರಕ್ ಹೋಗ್ಬೇಡಿ, ಸುತ್ತ ಹೋಗ್ಬಿಡ್ತೀರಾ. ಬಾಪು ನೀನ್ ನಮ್ನ ಬಿಟ್ಟು ಹೋಗ್ತೀವ್ಯಾಸ್ಲಿಲ್ಲ, ಇಲ್ಲಿದ್ರೆ ನನಗೆ ಹಿಡ್ದಾಗ್ಬಿಡ್ತಾರೆ. ನಿಮ್ ಮದ್ವೆ ಬಂದ್ರೆ ನನ್ ತಿದ್ದೆ ಆಗ್ಬಿಡುತ್ತೆ. ಹೋಗ್ಬರ್ತೀನಿ, ಹೋಗ್ಬರ್ತೀನಿ, ಹೋಗ್ಬರ್ತೀನಿ. ಆಶ್ರಯ ಕೊಟ್ಟು ತಪ್ಪು ಮಾಡಿದ್ಯಾ, ನಿನ್ನಿಂದ ನನ್ಗೆ ಕೆಟ್ಟ ಹೆಸರು.